ದುಷ್ಟ ಮಹಿಷಾಸುರನ ಬಲವನು ಶಿಷ್ಟಳೆನಿ ಪಪರಾಂಬೆ ಬಹು ಉತ್ಕೃಷ್ಟ ರೌದ್ರದಿ ಸಂಹರಿಸಿದಳು ಸುರರು ಹರುಷಿಸಲು. ಮಹಸೂತ ಹೇಳಿದ ನಂದು ಶೌನಕರಿಂಗೆ ಹರಿವಿದೆ ಅಂದು ಚಿಂತಿಸಿ ಇಳಿದ ಶಿವನೇನಾದರಿವರೆನುತಾ ಇಂದಿದೇನು ಅನಾಹುತವು ಜಲವಿಂದು ಅರಿತುದಿದೇನು ಬಹುಘೋರಿಂದ ಶಬುದವ ಕೇಳ್ದೆನಾದುದು ಕಥೆಯದೇನೆಂದ. ಹರಿಯ ಗರ್ಭವ ನೀನು ಹೊಗಲಿಗೆ ಹರಿಯು ಸುಸಮಾಧಿಯಲಿ ಮಲಗಲು ಹರಹ ನೋಡುವೆ ನೀಯ ಜಾಂಡವನೆನುತ್ತಲಾಗಮಿಸೆ ಬರೆ ಬಯಲು ನೋಡುತ್ತ ಬರುತ್ತಿರೆ ಬರೆ ಉದಕ ಕಾಣುತ್ತಲಾಕ್ಷಣ ಬರೆ ಭಯಂಕರ ರವವು ಹುಟ್ಟಿತು ಆದುದೇನೆಂದ. ಯಾಕೆ ಕುಣಿದುದು ಈ ಅಜಾಂಡವು ಯಾಕೆ ಹರಿಯಾಯುಧವು ರಕ್ತದಲ್ಯಾಕೆ ತೊಯ್ದಿವೆ ವಿಷ್ಣುವಿನ ದೇಹೆಲ್ಲ ಮುಖವೆಲ್ಲ ಯಾಕೆ ಮುಳುಗಿದೆ ರಕ್ತ ಬಿಂದು ವಿದ್ಯಾಕೆ ಯುದ್ಧವದ ಸುರರುಳು ತಾನ್ಯಾಕೆ ಯಾದುದು ಎಲ್ಲಿ ಜನಿಸಿದರಿವರು ಹೇಳೆಂದ. ನಗುತ್ತಲವು ಜಜ ಶಿವಗೆ ನುಡಿದನು ಹಗರಣವಕ್ಕೆ ಹೊಕ್ಕೆ ವಿಷ್ಣುವಿನುಗುಮಿಗೆಯೇ ಉದರವನು ಪಥಗಾಣದಲೆ ನಾಭಿಯನು ಬಗೆದು ಹೊರಟೆನು ಆಗ ಹರಿಕಿವಿಯುಗಳದಲ್ಲಿ ಈ ಅಸುರರುದಿಸಿಯೇ ಜಗಳಕ್ಕೆಯು ಬಾ ಎಂದು ಕೋಪವ ತಾಳ್ದರೆನ್ನೊಡನೆ. ಎನ್ನಲಿಂದಲಿ ಸಾವುದಿಲ್ಲವು ಇನ್ನಿವರು ಎಂದಾಗ ದೇವಿಯ ನಿನ್ನು ನೆನೆದೆನು ಎಬ್ಬಿಸೈ ವಿಷ್ಣುವಿನನೆಂತೆಂದು ಎನ್ನಲಿಕೆ ಎತ್ತಿದಳು ವಿಷ್ಣುವ ನಿನ್ನು ಸಂಹರಿಸಿದಳು ಅಸುರರ ನಿನ್ನು ಹೇಳುವುದೇನು ಕಥೆಯಾಯ್ತಿಂತು ಕೇಳೆಂದ. ಎನಲು ಹರುಷಿತನಾಗುತ್ತಲಿ ಶಿವ ಚಿನುಮಯಳು ಪರದೇವಿ ಸೃಷ್ಟಿಗೆ ಇನಿತು ಯತ್ನವ ಮಾಡಿದಳೆ ಮಧು ಕೈಟ ಭರನುದಿಸಿ ಘನ ಮಹಾ ಕೆಲಸಾಯ್ತು ಎನ್ನುತ್ತಲಿ ಮನದೊಳಗೆ ನಸುನಕ್ಕು ಹರಿಯ ಜರನು ಭುಜದಲಪ್ಪಿದನು ಸ್ನೇಹಾನಂದದಲ್ಲಿ ಮುಳುಗಿ. ಹೆತ್ತುದೈ ಮಧು ಕೈಟ ಭರ ಮಹಾವಿಸ್ತರದ ರಕ್ತದಲ್ಲಿ ಜಲತ ಮತ್ತೆ ಮೇದಿನಿಯಾಯ್ತು ಮೇಧಸು ರುಧಿರದೊಡಗೂಡಿ ಇತ್ತ ಕೇಳ್ಬಸವೇಶ ಮೇಧಸು ಹೆತ್ತ ಕಾರಣ ಮೇಧಸಿಗೆ ನಾಳೆತ್ತಿ ಕರಿಸಿತು ಮೇದಿನೆಂದೆ ಕೇಳು ಶೌನಕನೇ. ಶುಕ್ರಮಜ್ಜವು ಮಾಂಸ ಮೊದಲಾಗ್ಯುಕ್ತವಾದವು ಮೇದಿನಿಗೆ ಮಹಚಕ್ರಘಾತದಿ ಚೂರ್ಣ ಚೂರ್ಣಾಗಿದ್ದ ಅಸ್ಥಿಗಳು ಲೆಕ್ಕವಿಲ್ಲದೆ ಮೇರುವೆನಿಸುತ್ತ ಇಕ್ಕೆಲದ ಬಹು ಪರ್ವತಗಳು ಚಕ್ರಧಾರದಿ ದೂರ ಸಿಡಿದಿರ್ದಸ್ತಿಗಳು ಎಂದ. ಆಗಲ ಮೇದಿನಿಯು ಇದು
ಮೊದಲಾಗಲಿಕ್ಕೆ ಹುಟ್ಟಿದವು ತಳವಿತಳಾಗ ಭುವರ್ಲೋಕಗಳು ತಪರ್ಲೋಕಗಳು ಸಹಿತ ಆಗಲ ಮಹಸತ್ಯಲೋಕವು ಆಗಲ ವೈಕುಂಠ ಕೈಲಾಸಾಗಲ ಹುಟ್ಟಿದರು ನರಸುರರ ಸುರರುಗಳೆಂದ ಆದರೈ ತ್ರೈಶಕ್ತಿ ಈಶ್ವರರಾದರೈ ದಿಗಧಿಪರು ರಾಜರು ಆದು ವೈದೇಶಗಳು ಸರ್ವ ಜೀವ ತೃಣ ಸಹಿತ ಆದುದಿಂತುದ್ಭವವು ಮೂವರಿಗಾದುದೈ ಪರದೇವಿ ವರವಿಂತಾದುದೈ ಸೃಷ್ಟಿ ಸ್ಥಿತಿಯುಲಯ ಉಚ್ಚುಗಗಳೆಂದ ಬಹುಯುಗ ಬಹಳ ಪ್ರಳಯಗಳಂತೂ ಆಗಲು ಸಾರ್ವಣಿಕೆ ಮನುಮಂತರದಿ ತಾನಾದ ದೇವಿಯ ಸಾಹಸೋನ್ನತಿಯ ಇಂತು ತಿಳಿ ಮಹಿಷಾಸುರೆಂಬವನಂತು ದಿವಿಜರ ಗೆಲ್ದು ಇಂದ್ರನೊಳಂತು ಯುದ್ಧವ ತೊಡರಿ ಗೆಲಿದನು ಸಕಲ ದಿಗಧಿಪರ ನೊಂದನಿಂದ್ರನು ದಿಗಧಿಪರು ತಾವಂದು ಓಡಿಯೇ ಹೋಗೆ ಸ್ವರ್ಗವನಂದು ಏರುತಗೊಂಡ ದಿಕ್ಪಾಲಕರ ಪಟ್ಟಣವಾ ಅಂದು ಅವರಧಿಕಾರದಲ್ಲಿ ತಾನಂದು ಕುಳಿತನು ದಿವಿಜರನು ತಾನಂದು ಓಡಿಸಿ ಸರ್ವಕಧಿಪತಿಯಾದನವನೆಂದ ಅಳುತ ನಡೆದರು ಸರ್ವ ದಿವಿಜರು ನಳಿನ ಭವನ ಬಳಿಗೆ ಕೇವಲ ಬಲು ಪರಾಕ್ರಮಿ ಮಹಿಷಾಸುರನೆಂದೆಂಬ ಮಹಾರಾಜ ಬಲವ ಮುರಿದನು ಎಮ್ಮ ಎಮ್ಮಯ ಸ್ಥಳವ ಕೊಂಡನು ಎಮ್ಮ ಅಧಿಕರ ಹಲವ ಕೆಯುತಾನಾದ ಚಿತ್ತೈಸೆಂದು ದಮರಗಣ ಹೊರಟ ಕಮಲಜ ಶಿವನೆಡೆಗೆ ನಿಚ್ಚರರುಗಳ ಕರಕೊಂಡು ಮಹಿಷನ ಭರವು ಪತ್ರವನರಿಕೆ ಮಾಡಲಿಕಾಗ ಶಶಿ ಮೌಳಿ ಭರದ ಕೋಪದ ತಾಳುತ್ತಲಿ ನಡೆ ಹರಿಯಡಿಗೆ ಎಮ್ಮೆಪ್ಪರಿಂದಲಿ ಹರಿಯದಿದು ಎಂದೆನುತ ಪರಶಿವನಾಗ ಹೊರಹೊಂಡ ಬಂದರೈವರ ಕ್ಷೀರಸಾಗರ ಕಂದು ಶಿವನಜ ಸಹಿತ ದಿವಿಜರ ಸಂದಣಿಯ ಕಾಣುತ್ತ ಹರಿಯೆದಿರಾಗಿ ನಡೆತಂದು ಇಂದಿದೇನಾಶ್ಚರ್ಯವೀರ್ವರು ಬಂದಿರೇನ್ ಕಾರಣವು ಅಮರರ ಸಂದಣಿಯು ತಾನೇನು ಎನು ತಪ್ಪಿರನು ಶಿವನಜರ ಒಬ್ಬರೊಬ್ಬರ ನಪ್ಪುತಲಿ ಮೈ ಒಪ್ಪಿ ಪರಮಾನಂದ ರಸದಲ್ಲಿ ಒಬ್ಬರೇ ನಾವು ಕಂಡೆವು ಮೂವರು ಎಂದೆನುತ ಕುಳಿತು ಮಪ್ಪದೇ ನಮರರಿಗೆ ಎಲ್ಲರ ಉಪ್ಪು ಸಡಲಿದೆ ಮುಖದ ತೇಜವು ಸಬ್ಬ ಜನಕ್ಕಿಲ್ಲೆಂದು ಹರಿಬೆಸಗೊಂಡನ ಸುನಗುತ್ತ ವಂದಿಸುತ್ತಲಾ ನಿರ್ಜರರು ತಾವಂದು ಮಹಿಷಾಸುರನ ದೂರನು ಅಂದು ತಾವ್ ಹೇಳಿದರು ಬಹು ವಿಪರೀತು ಪತ್ರವನು ನೊಂದೆವಾವ್ ಸ್ಥಳ ಕೊಂಡ ನೆಮ್ಮಯ ನಂದು ಗದುಮಿದ ಎಮ್ಮ ಅಧಿಕರಕ್ಕಿಂದು ಕುಳಿತನು ಹರಿಯ ಚಿತ್ತೈಸೆಂದು ದಮರಗಣ ದುಷ್ಟರುಳು ಮಹದುಷ್ಟ ಕೇವಲ ಭ್ರಷ್ಟರುಳು ಮಹಾಭ್ರಷ್ಟನವ ನಿಂದಿಷ್ಟು ಆಯಿತು ಅವಗೆ ಸಿಕ್ಕಿದಡೆಮ್ಮ ಜೀವಗಳು ನಷ್ಟವಾಗುವ
ರಾಕ್ಷಸನನು ಸಂಹರಿಸು ಏಳೆಂತೆಂದು ದಮರಗಣ. ಇಂತು ದಿವಿಜರ ದೂರು ಕೇಳುತ್ತಲಂತು ಮಧುಸೂದನನು ಬಹುಕೋಪಂತು ತಾಳಿದನು ದುರಿದವು ಕಂಗಳಲ್ಲಿ ಕೆಂಗಿಡಿಯು. ಎಂತು ಪೇಳಲಿ ವದನದಲ್ಲಿ ಸಿಡಿಲಂತು ಬಹು ತೇಜಸ್ಸು ಹೊರಟೆ ನಿಂತಿತೈ ಭುಗಿ ಭುಗಿಸುತ್ತಲಿ ಶೌನಕನೆ ಕೇಳೆಂದ. ಹೊರಟಿದಾಕ್ಷಣ ವಜನ ಮುಖದಲ್ಲಿ ಬರಿಯ ಕೋಪ ಜ್ವಾಲೆ ತೇಜಸ್ಸು ಸುರಿದುದದು ಶಂಕರನ ಮುಖದಲ್ಲಿ ಕೋಪ ಸಹ ತೇಜ. ಸುರಪ ಶಿಖಿಯ ಮನಿರುತಿ ಮೊದಲಾಗಿರುತ್ತಲಿ ಹದಿಗಧಿ ಪರಮುಖದಲ್ಲಿ ಹೊರಟಿತದು ತೇಜಸ್ಸು ಕೋಪವ ಗೂಡಿ ಕೇಳೆಂದ. ಸರ್ವಸನಕಾದಿಗಳು ಪ್ರಮಥರು ಸರ್ವಭೂತ ಪ್ರೇತ ರಾಕ್ಷಸ ಸರ್ವ ಋಷಿಗಳು ಸರ್ವ ಸಿದ್ಧಾಸುರರು ಸರ್ವರಲಿ ಸರ್ವ ದೇಹದಲ್ಲಿ ತೇಜಸ್ಸು ಸರ್ವ ಕೂಡಿಯ ನಿಂದುದೈ ಕೇಳ್ಪರ್ವತಾಕಾರದಲ್ಲಿ ಧಗಧಗಿಸುತ್ತ ಕೇಳೆಂದ. ಬೆಳಗಿದುದು ದಿಗ್ದೆಸೆಯ ತೇಜಸ್ಸು ಹೊಳೆ ಹೊಳೆಯುತ್ತಲಿ ಅತುಳ ತೇಜಸ್ಸು ತಿಳಿಯ ಸರ್ವರಲೀಹ ತೇಜಸ್ಸು ಏಕತಾನಾಗಿ ಥಳಥಳಿಸುತ್ತಲಿ ನಾರಿ ರೂಪವ ತಳೆದು ನಿಂದಿಹುದಾಗ ತ್ರೈಜಗ ಬಲವು ತಾನೊಂದಾಗಿ ಬಹು ಸಾಮರ್ಥ್ಯ ರೂಪದಲ್ಲಿ. ಕೇಶವಾದುದು ಶಿವನ ತೇಜಸ್ಸು ವಾಸುದೇವನ ತೇಜ ಭುಜಗಳು ನಾಸಿಕವು ತಾನಾದುದೈ ಕೌಬೇರ ತೇಜಸ್ಸು. ಆಸುಧಾಂಶುವು ರವಿಹುತಾಶನ ರಾಸು ತೇಜ ವಿನಯನ ತ್ರಿತಯವು ಸೂಸುತಿಹದಂತಗಳೇ ಅಜ ತೇಜಸ್ಸು ಕೇಳೆಂದ. ಯಮನ ತೇಜಸ್ಸು ಹುಬ್ಬುತಾನಾಯ್ ತಮಳವಾಯ್ವಿನ ತೇಜ ಕಿವಿಯಾಯ್ ತಮರಪತಿ ತೇಜಸ್ಸು ಕಟಿಬುಧ ತೇಜಸ್ತನವಾಯ್ತು. ವಿಮಳ ಜಂಘೆಯ ವರುಣ ತೇಜಸ್ಸು ಕಮಲ ಭವ ತೇಜಸ್ಸು ಪಾದವು ಸಮನಸನೆ ಕುಜ ತೇಜಸ್ಸು ನಿತಂಬೆನಿಸಿದುದು ಎಂದ. ಚರಣದಂಗುಲಿ ಅರ್ಕ ತೇಜಸ್ಸು ಕರದ ಬೆರಳುಗಳಷ್ಟವಸು ತೇಜುರು ತರದ ಮಹನಾನಾ ದೇವತೆಗಳ ಮಹಾತೇಜ. ತರತರದ ಅವಯವವು ಸರ್ವಾಗಿರುತ್ತಲಿಹ ದೇವತೆಗಳ ತೇಜಸ್ಸು ಕರಗಿ ತಾನೊಂದಾಗಿ ಪರಬ್ರಹ್ಮುದಿಸಿದುದು ಎಂದ. ಸರ್ವರಾತ್ಮಜ್ಯೋತಿ ತೇಜಸ್ಸು ಸರ್ವತಾನೊಂದಾಗಿ ಕೇವಲ ಪರ್ವತದ ನಿಲುವಿನಲ್ಲಿ ವರ ಸಹಸ್ರ ಭುಜ ತಾಳಿ ಸರ್ವರಾಯುಧ ಧರಿಸುತ್ತಿರುವುದು ಸರ್ವತಾನೊಂದಾದ ದೇವಿಯು ಸರ್ವ ಋಷಿ ಕೇಳೆನುತ ಹೇಳುತ್ತಲಿರ್ತನಾ ಸೂತ. ಶಿವಚಂದ್ರಹಾಸವನಿತ್ತ ಪಾಶುಪತಾಸ್ತ್ರವ ಪಿನಾಕಿತ್ತ ಡಮರುಗ ಶೂಲ ಢಕ್ಕೆಯ ನಾಗ ಮಹಾವಿಷ್ಣು. ಎತ್ತ ಶಾರ್ಂಗ ಗದಾಸು ಶಂಕವನಿತ್ತನು ಮಹಾಸುದರ್ಶನಾಸ್ತ್ರವನಿತ್ತ ವರುಣನು ಪಾಶ ಶಂಖವ ದೇವಿಗೆ ಎಂದ. ಶಕ್ತಿ
ಹುತಾಶನನು ತಾನಿತ್ತ ಮರುತನು ಚಾಪ ಬಾಣವನಿತ್ತ ವಜ್ರಾಯುಧವನ ಮರಾಪತಿಯು ಕೈ ಮುಗಿದು ಎತ್ತ ಕಾಲನು ಹಲಿಗೆ ಖಡ್ಗವನಿತ್ತ ದಂಡಾಯುಧ ಸಹಿತ ಬ್ರಹ್ಮಿತ್ತ ರುದ್ರಾಕ್ಷ ಮಾಲೆಯನ್ನ ಕಮಂಡಲ ದೇವಿಂಗೆ ವರುಣ ಇತ್ತನು ಕುಂತ ಕೌಬೇರುರು ತರದ ಖಡ್ಗವನು ಮತ್ತೆಯು ಪರಮ ಪಾವನ ಪಾತ್ರೆಯನು ರವಿಯಿತ್ತ ಚಕ್ರವನು ಬಿರಿಯ ಜಗಧ್ವನಿಗೈವ ಸುರಗಜ ದುರದ ಘಂಟೆಯ ನಿಂದ್ರನಿತ್ತನು ಪರಶುವನು ತಾನಿತ್ತ ವಿಶ್ವಕರ್ಮ ಶಾಂಭವಿಗೆ ಹರಿಪೀತಾಂಬರವ ಶಿವನಿತ್ತ ವ್ಯಾಘ್ರಾಜಿನವ ಕಮಲಜನಿತ್ತ ಮೌಕ್ತಿಕ ಹಾರವನು ಮಣಿಮಯದ ಭೂಷಣವ ಇತ್ತ ಶಿವತಾನರ್ಥ ಚಂದ್ರವನಿತ್ತ ಫಣಿಭೂಷಣವ ಶಿರಮಾಲಿತ್ತ ವಿಷ್ಣು ಕೌಸ್ತುಭಾಮಣಿ ದೇವಿಗೆಯು ಎಂದ ಎಲ್ಲರೂ ನಾನಾ ಭೂಷಣ ಹಸ್ತ ಕಂಕಣ ಪದಕ ಕುಂಡಲ ವಿಸ್ತರಿಸಿ ಕೇಯೂರ ಚೂಡಾಮಣಿಯು ನೂಪುರವು ಮಸ್ತಕದಲ್ಲಿ ಕಿರೀಟಿಕೆಯು ಸಮಸ್ತ ರತ್ನಗಳಡರಿದವು ಬಹುವಸ್ತ್ರವಡಿವೆಗಳಿಂದ ಮಹಾಲಕ್ಷ್ಮಿ ಉದಿಸಿದಳು ಎಂದ ನಾನಾಗಾದಿಗಳು ಇತ್ತರು ನಾನಾ ರತ್ನವ ಬಳಿಕ ದೇವಿಗೆ ನಾನಾ ಪರಿಮಳ ಗಂಧ ಹೂಮಾಲೆಗಳ ಧರಿಸಿದರು ನಾನಾ ಆಯುಧ ಭೂಷಣಗಳಲ್ಲಿ ನಾನಾ ಕಾಂತಿಯಲ್ಲಿ ಬೆಳಗಿರವಿ ತಾನಾನಾ ರೋಮದಿ ಬೆಳಗಿದನು ಮಹಾಲಕ್ಷ್ಮಿ ದೇಹದಲ್ಲಿ ಶೇಷಯಜ್ಞೋಪವಿತ ಹಾಕುತ್ತ ಶೇಷ ಫಣೆಗಕ್ಷತೆಯ ನೀಡುತ್ತಲ ಶೇಷ ದೇವತೆಗಳೆತ್ತಿದರು ಜಯ ಮಂಗಳಾರುತಿಯ ನಾಶ ಮಾಡಲು ನಡೆಯು ಮಹಿಷನ ದೇಶವನು ನೀನುಂಗುಯಮ್ಮಾಯಾಸವನು ಕಳೆಯನು ತಬೊಬ್ಬಿ ಇದುದು ದೇವಗಣ ಬಡಿದವು ಕಹಳೆಗಳು ಘನ ಚೀರಿದವು ಬಹು ದಿವಿಜ ಸುಭಟರು ಹಾರುತಿರೆ ತುಂಬಿದುದು ದಿಗ್ದೇಶ ಘೋರ ಮಹಾಸಬುರ ಏರಿದವು ಛತ್ರಗಳು ಚಾಮರು ಹಾರಿದವು ಆವೇಶ ದೇವಿಗೆ ಏರಿಸಿದರೈ ದಿವಿಜರೆಲೆ ಬಸವೇಶ ಕೇಳೆಂದ ಬಂದು ದಾಕ್ಷಣ ಸಿಂಹದೇವಿಯು ಅಂದು ನೆನೆಸಲಿಕಾಗ ಬಯಲಿನೊಳಂದು ಇಳಿದುದು ನಾನಾ ಸರ್ವಾಭರಣಗಳ ತಾಡಿ ದುಂದುಭಿಯರವ ಬೆಸೆಯಲೇರಿದಳಂದು ಸಿಂಹವ ನಿಂತು ಎಲ್ಲವ ಹಿಂದಕೆಯು ನೀ ಕಂಡು ಬಲ್ಲೆಯ ಎಲೆ ಬಸವ ಎಂದ ಏರಿಸಿದಳು ಸಹಸ್ರ ತೋಳಲಿ ಭಾರಿ ಧನುಗಳ ನಾಗ ಎದೆಯನು ಹಾರಿ ಕರ್ಣಾಂತರಕ್ಕೆ ಸೆಳೆದೆ ಬಿಡಲು ಘನಸಬುರ ತೋರಿದುದು ಬ್ರಹ್ಮಾಂಡದೊಳಗೆಯು ಘೋರತರ ಶತಶಂಖ ಧ್ವನಿಯನು ಮೀರಿರಲು ಸಿಂಹಧ್ವನಿಗೆ ಬಲು ಗೋಪೆಯಾಯ್ತೆಂದ ಅಪ್ಪರಿಸಿದರು ಹರಿಹರರು ತನು ಹುಪ್ಪಿದುದು ದಿವಿಜರಿಗ ಜಾಂಡವ ಗರ್ಭ ಬಿಚ್ಚುತ್ತಲಿತ್ತು ನಾನಾ ವಾದ್ಯರವಗಳಿಗೆ
ಬೀಳಿಸಿದುದು ಮುದುರಿದವು ಪಿಂಡಗಳು ಕೇಳೆಂದ. ಏನಿದಚ್ಚರಿಗಿಂತು ಸಬುದನಿ ದಾನಿಸಲಿಕಾರಿಲ್ಲ ಹಗೆಗಳು. ನಾನು ಹರಿಹರರುಗಳ ಜಯಿಸುವೆ ಯುದ್ಧ ರಂಗದಲ್ಲಿ. ಈ ನಿಖಿಳ ನಿರ್ಜರರುಗಳನೆ ಪ್ರಾಣಗಾಯಿದು ಬಿಟ್ಟೆನಬ್ಬರವೇರು ಇದು ಎಂದೆನುತ ಮಹಿಷಾಸುರನು ಬೆರಗಾದ. ಚಿಕ್ಷುರಾಖ್ಯ ಚಮೂಪತಿಯು ತಾನಾಕ್ಷಣದಿ ನಡೆ ತಂದು ದಿವಿಜರ ಲಕ್ಷಣದಲ್ಲಿದು ಹರಿಹರರು ತಾವಲ್ಲ ಎಮ್ಮೊಳಗೆ. ದಕ್ಷನಾವನು ಯುದ್ಧ ಮಾಡಲಿ ಶಿಕ್ಷಿಸಿಯೇ ಆರಾದಡವರನು. ಈ ಕ್ಷಣದಿ ಹಿಡಿತರುವೆನೆಂದು ಬಡವ ಜಾಡಿಸಿದ. ಕೊಲ್ಲಲೋ ಹರಿಯಾದಡಾತನ ನಿಲ್ಲಿಸಲು ಪ್ರಾಣವನು. ಪಾರ್ವತಿ ವಲ್ಲಭನು ತಾನಾದಡಾತಗದೇನು ಶಿಕ್ಷೆಯನು. ಎಲ್ಲ ಹೇಳ್ತಡವ್ಯಾಕೆ ಸಿಂಹಗಳಲ್ಲಿ ಬಂದವೆ ಹರಿಣವಚ್ಚರಿಯಲ್ಲವೇ. ತಾನಿದು ಎನ್ನುತ್ತಡರಿದನು ಮಣಿರಥವಾ. ಬಸವ ಕೇಳು ಪ್ರಧಾನಿ ಇವತಾನ ಸಮ ಮಹಿಷಾಸುರಗೆ ಮತ್ತೆಯು ಅಸಮದಳವಾಯಿವನು ಇವ ಬಲ್ಲಿದನು ಅಸುರರಲಿ. ದೆಸೆಯ ಪಾಲನ ಮಾಡ್ದನಿವತಾನ ಸಮದಿ ವಿಜರ ಹರಿಹರರ ಬಹು ಬಿಸಿ ಬಿಸಿಯ ಶಸ್ತ್ರದಲ್ಲಿ ಒಯ್ದೋಡಿಸಿದನಿವನೆಂದ. ಇತ್ತನಪ್ಪಣೆ ಚಿಕ್ಷುರಾಖ್ಯಗೆ ಮತ್ತೆ ಪಡಿದವು ಬೇರಿ ಕಹಳೆಗಳೊತ್ತಿ ಬೋರ್ಗರೆಯಲ್ಕೆ ಹತ್ತಿದರಾಗ ತೇಜಿಗಳ. ತೆತ್ತಿಸಿದನ ಕ್ಷಣದಿ ಸಿಂಧವನೆತ್ತಲೆತ್ತಲು ರಥ ಕುದುರೆ ಗಜ ಮೊತ್ತ ಮೊತ್ತದಿ ಹೊರಟಿತೈದಳಪತಿಯ ಸಂಜ್ಞೆಯಲಿ. ದಳಪತಿಯ ಬಳಿಯಲಿ ಕಿರೀಟವ ತಳೆದವರೆ ಸಹಸ್ರ ಕ್ಷೋಣಿಯು. ತಿಳಿಯ ಶತಶಂಖವು ರಥವು ಸಹಸ್ರ ಶಂಖ ಗಜ. ಅಳವರಿಯೆ ಮಹಾಲಕ್ಷ ಶಂಖವು ಹೊಳೆವ ತೇಜಿಯುವರ ಪದಾತಿಯು. ತಿಳಿಯಲಿಗೆ ದಶಲಕ್ಷ ಶಂಖವು ಬಲಕದಲ್ಲಿ ತೆಂದ. ದುರುಳ ಬಿಡಾಲೆಂಬನಲ್ಲಿ ಮಹದೊರೆಗಳಾರು 100 ಕ್ಷೋಣಿಯು. ವರರಥಗಳರವತ್ತು ಶಂಖವು 100 ಶಂಖ ಗಜ. ಹರಿವ ಹರಿತಿ ಸಹಸ್ರ ಶಂಖವು ಗುರುಭಟರು 2,00,000 ಶಂಖವು. ತೆರಳಿದರು ದಳಪತಿಯ ಸಂಜ್ಞೆಯ ಲಾಕ್ಷಣದಲೆಂದ. ಕೇಳಲೋರುದ ಗ್ರಾಖ್ಯನೆಂಬಲಿ ಕೇಳಲೆಂದೊರೆ 100 ಕ್ಷೋಣಿಯು. ಜ್ವಾಲಮಯ ರಥ ಶಂಖ 12 ಶಂಖ ಮತ್ತೆ ಗಜ. ಲೋಲ ಕುದುರೆಗಳ 100 ಶಂಖವು. ಕಾಲು ಬಲ 3,000 ಶಂಖವು. ಸಾಲು ಸಾಲಲಿ ಹೊರಟಿತೈ ದಳಪತಿಯ ಸಂಜ್ಞೆಯಲಿ. ಮತ್ತೆ ರಸಿಲೋ ಮನಲಿ ಮುಕುಟವ ಹೊತ್ತವರು 300 ಕ್ಷೋಣಿಯು. ರತ್ನ ರಥ 10 ಶಂಖ 30 ಶಂಖ ಮತ್ತೆ ಗಜ. ಸತ್ಯ ಹರಿ 2,000 ಶಂಖವು. ಮತ್ತೆ ಭಟರೇ 1,00,000 ಶಂಖವು. ಇತ್ತ ಇತ್ತಿರುವಾಗಿ ಬಲ ತೆರಳಿದುದು ಕೇಳೆಂದ. ಅವನೋ ನೋಡ್ವೆನು
ಎನ್ನುತ್ತಲ ಸುರರ ದೇವ ಮಹಿಷಾಸುರನು ಕಡೆಯಲಿ 1700 ಕ್ಷೋಣಿ ಕಿರೀಟದವರೊಡನೆ ಆವಿಗಡೆ ತೆರಳಿರನು ಬಲವನು ಆವ ಬಣ್ಣಿಪನದರ ಸಂಖ್ಯೆಯ ಆವ ದೇವರ ಭಜಿಸಿ ಪಡೆದನು ಈ ಸಿರಿಯನೆಂದ ಕಾಡುವದೆ ಈ ಭೂಮಿ ಇವನ ಬಾಳ ಬಲ ಬರಲ್ ಕದರಿ ಹುಡಿ ಹುಡಿ ಧೂಳನೆಗೆದುದು ಮುಚ್ಚಿದುದು ವಿಷಯ ದಳಗಳನ್ನು ಮೇಲೆ ಮೇಲೊದರುತಿಹ ಬಹುಪರಿ ಸಾಲು ಕಹಳೆಯು ಸಾಲು ಬೇರಿಯು ಗೀಡು ಇಕ್ಕಿತು ಬ್ರಹ್ಮ ಕರ್ಪೂರ ತುಂಬ ಕೇಳೆಂದ ಸೊರಸಿನಲ್ಲಿ ಬಲವು ಪುರದಿಂ ಹೊರಗೆ ಬರುತ್ತಿರಲಿಕ್ಕೆ ಭೀಕರ ವರರವವು ಸಹಿ ತಿಳಿದಳ ಮಹಾಲಕ್ಷ್ಮಿ ರೌದ್ರದಲ್ಲಿ ಸುರಪ ಮುಂದು ಖಡಿಸೆ ಶಿವನ ಜರಿರಲು ಚಾಮರ ಹಸ್ತದಲ್ಲಿ ಹರಿ ಮೆರೆಯುತ್ತಿದ್ದನು ಛತ್ರ ದೇವಿಗೆ ಹಿಡಿದು ಕೇಳೆಂದ ವೇದವಾನಂತಗಳು ಸ್ಮೃತಿಗಳು ಓದುತ್ತಿದ್ದವು ದೇವಿ ಚರಿತವ ವಾದತೀತಃ ಬ್ರಹ್ಮ ಸತ್ಯವು ಸತ್ಯವೆಂತೆಂದು ಕಾದುಬವರಾರಿವಳ ಸಂಗಡ ಆದಳೆಲ್ಲ ಜಗವು ದೇವಿಯನಾದಿ ವಸ್ತು ಸಿದ್ಧ ಮಹಿಷಾಸುರನದೇನೆಂದ ಮಹಿಷಾಸುರನ ಬಹುಮಂಡಲೀಕರ ದಂಡ ಮಹಕೋದಂಡಕೆಯು ಹೂಡಿದಳು ಅಕ್ಷಯವಾದ ಮಾರ್ಗಣವಾ ದಿಂಡಿಯರು ತಾವಿವರು ದಿವಿಜರ ಗಂಡು ಗೆಡಿಸಿದರೆನು ತಲ ಸುರರ ಮಂಡೆ ಮೇಲ್ ಎರಗಿಸಿದಳಾಶರ ವೃಷ್ಟಿ ಸಂಕುಲವಾ ಚಾಮರ ಸಾಲು ಛತ್ರಿಯ ಮೇಲೆ ತಳಿದವು ಸರಳುಗಳು ಬಲಜಾಲ ಕೆದರಿತು ಕಂಡುದ ಪರಬ್ರಹ್ಮ ಮೂರ್ತಿಯನು ಸೀಳಿರೆಲು ಪುರುಷಲ್ಲ ಸುರರಿಗೆ ಮೇಲು ಬಲವಾಗಿವಳು ಬಂದಳು ಬಾಳಿದಚ್ಚರಿ ಸ್ತ್ರೀಯು ಕಾದುವಳೆಂದುದ ಸುರಗಣ ಸುರಿದರಾಗಲೆ ಸರಳ ದೇವಿಯ ಶಿರದ ಮೇಲೆಯು ಪರಶು ಕಕ್ಕಡೆ ಸುರಗಿ ಕುಂತವು ದಂಡ ಖಂಡೆಯ ಪಿಂಡಿ ಬಾಲುಗಳ ಸುರಿಯಲಿಗೆ ಮಂದಾರ ತುಷಾರಕ್ಕೆ ಜರಿವುದೇ ಈ ಅಸುರ ಬಲ ಸರಳಿರಿತಕೆಯು ನೋಬಹುದೇ ಹರಿಗಳಿದಳು ಮಹಾಯುಧವಾ ಹರಿಹರರು ಮೊದಲಾಗಿ ಸುರರಿಗೆ ಅರುಹಿದಳು ನೀವಿಲ್ಲಬೇಡಿರಿ ನೆರೆದು ನೋಡಿರಿ ಮೇಲೆ ಆರಾರಳಿವ ವಿವರವನು ದುರುಳರುಳು ನೀವು ಬಳಲ್ವುದೇತಕ್ಕೆ ಹರಿಯಿರೆನೆ ಗಗನದಲ್ಲಿ ದೇವಿಯ ಕರ ಚಮತ್ಕೃತಿ ನೋಡುತ್ತಿರುವುದು ಸರ್ವದೇವಗಣ ಸರಳಿನಲ್ಲಿ ಅಸುರರ ಸೊಪ್ಪು ಮುರಿದಳು ಸೀಳಿದಳು ತೂರಿಕ್ಕಿದಳು ಆನೆಗಳ ಕುದುರೆಯ ರಥವರಥಿಕರನು ಎಕ್ಕಲನ ತೆರನಂತೆ ತಾಗುವ ರಕ್ಕಸರ ಶಿರವರಿದಳೈ ಬೊಬ್ಬಿಕ್ಕಿತಾಗಿತು ಮತ್ತೆ ಅಸುರರ ಪಡೆಯು ಕೇಳೆಂದ ಬಲ್ಲಿದಳು ಇವಳೀಗ ಹಿಂದಕ್ಕೆ ನಿಲ್ಲಬೇಡಿರಿ ಮಹಿಷನಾಣೆಯು ಕೊಳ್ಳಿರಲು ಆಯುಧದಿ ಕಡಿಕುಡಿ ಇವಳ ರಕ್ತವನು ಎಲ್ಲ
ಕತ್ತಲೆಯು ಹಮ್ಮಿಲಿ ಕವಿದ ತೆರನಂತೆ. ಹಲಿಗೆ ಮುಂಗೈಗಳಿಗೆ ಏರಿಸಿ ಹೊಳದರಿದಿರಲಿ ಖಡ್ಗದಾರರು, ತಲೆಯ ಹೊತ್ತೀಟಿಯಲಿ ಇರಿದು ದೇವಿ ಸಿಂಹವನು. ಬಲದಲೆಡದಲ್ಲಿ ಹಿಂದು ಮುಂದಲಿ ಬಲು ಕುದುರೆ ರಥ ಮುತ್ತಿತೈ, ಆ ಬಲು ಭಯಂಕರಿ ಶಂಕರಿಯ ನೀ ಪರಿಯ ಕೇಳೆಂದ. ಬಡಿದಳು ರಥಿಕರನು ಗದೆಯಲ್ಲಿ ಹೊಯ್ದಳು ಮುಟ್ಟಲೀಸುವ ಒಳ್ಳೆ ಓಲೆಕಾರರನು ತಿವಿದಳು ಕೃಪಾಣದಲ್ಲಿ. ಭಲ್ಲೆಯಲ್ಲಿರಿದಳು ಮತಂಗಜಳೆಲ್ಲ ಕುದುರೆಯ ಕುಟ್ಟಿದಳು ಅದವಲ್ಲರಾರೈ ತೂರಿದಳು ಕೂರಂಬಿನಲಿ ಬಲವಾ. ಸುರಿದಳೈ ಬಹು ಸರಳ ಸೋನೆಯ ಬಿರಿಮಳೆಯು ಬಡಿಯಲ್ಕೆ, ವೀರರು ತರಹರಿಸಿದರು ನೊಂದರ ಶಾಂಭವಿಯ ಶರಗಳಲ್ಲಿ. ಮೊರೆಯ ನೊಟ್ಟಿದ ರಾಗ ಹರಿಗೆಯ ಮೊರೆಯ ಹೊಕ್ಕರು ರಥವ ಹಯ ಗಜ ಮೊರೆಯ ಸಾದರು ರಾತರು ಜೋಧರು ಬಹು ಭಯದಲೆಂದ. ಸದ ಮಹಶರಕ್ಕೆ ಹರಿಗೆಗಳಿ ಕಡಿಗಳಾಗಲ್ಕೆ ರಥ ಮೊರೆ ಹೊಕ್ಕಿರಲು ಚೂರಾಗೆ ರಥದಂತಿಗಳ ಮೊರೆಗಳಲ್ಲಿ. ಲೆಕ್ಕವಿಲ್ಲದೆ ಇರಲು ದಂತಿಗಳಿ ಕಡಿಯುತ್ತಾನಾಗೆ ಶಾಂಭವಿನ ಕಳೈ ಬಹು ನಗೆಯ ಹೋಗುವುದೆಲ್ಲಿ ಎಂದೆನುತ. ಬಲವು ಹಿಮ್ಮುಖವಾಗಿ ಚಿಕ್ಷುರ ನೆಲವು ಹಿಡಿ ಹಿಡಿ ಹೆಂಗಸನು, ಕಾಲ್ಗಳಿಗೆ ಹಾಕಿರಿ ಹಗ್ಗಗಳ ಹಿಂದುಳಿಯದಿರಿಯನುತ. ದಳವು ಕವಿಯನೆ ಮುತ್ತಿದರು ಜಗದಳತೆಯಲಿ ಬಹು ಲಕ್ಷ ಶಂಖವು, ಬಲವು ಕವಿದುದು ಮೊಳಗಿದವು ಬಹುವಾದ್ಯರ ಭಸದಲ್ಲಿ. ಮುಂಚಿದವು ಗಜ ಗಜಕ್ಕೆ ರಥಗಳು, ಮುಂಚಿದವು ಆ ರಥಕ್ಕೆ ವಾಜಿಯು, ಮುಂಚಿದವು ವಾಜಿಂಗೆ ಕಾಲಾಳುಗಳು ಕಡುಹಿನಲಿ. ಮುಂಚಿದವು ಈ ಪರಿಯ ಹೆಂಗಸ ಹಂಚಿ ಇಡುವೆವು ಭೂತಕೆಯು, ಇದ ಕೊಂಚ ನಿಲ್ಲೆಂದೆನುತ ತಾಗಿತು ದೆಸೆಗಳೆಂಟರಲಿ. ಮತ್ತೆ ಸುರಿದರು ಶರದ ವರುಷವ ಕೆತ್ತಿದಳು ದಿಕ್ಕಟವ ಸರಳಿಂದೆತ್ತಿಸಿದಳೈ ಶಿರವ ಹಯ ಗಜರಥಿಕ ಜೋಧರನು. ಮೆತ್ತಿಸಿದಳೈ ಮೈಗಳಲ್ಲಿ ಕಣ್ಣೆತ್ತಬಾರದು ಬಾಣಮಯ, ತಾನೆತ್ತ ನೋಡಿದಡತ್ತ ಮಾರ್ಗಣಮಯವು ಕೇಳೆಂದ. ಹೆಣಗಳನ್ನು ತುಳಿ ತುಳಿದು ದೇವಿಯ ಕೆಣಕಿದರು ಬಹು ಹೊಣಕೆಕಾರರು, ಕಣೆಯ ಸುರಿಸುತ್ತಲೊತ್ತಿದರು ಬಹುರಥಿಕರಾಹುತರು. ಘಣ ಘಣಿಪ ಘಂಟೆಗಳ ಗಜದಲ್ಲಿ ಮೊನೆ ಶರಗಳಿಂದಿಡುತ್ತ ಜೋಧರು, ಎಣಿಸಲೇ ಮುತ್ತಿದುದು ಮತ್ತೆಯು ಬಲವು ಕೇಳೆಂದ. ನಗುತ್ತಲ ಮಹಾಲಕ್ಷ್ಮಿ ಪರಶುವನುಗಿದು ಹೊಯ್ದಳು, ಶಸ್ತ್ರಧಾರರ ಹೆಗಲಿನಲ್ಲಿ ಹೇರಿದಳು ಮಹೇರಾಳ ಖಡ್ಗವನು. ನೆಗಹಿದಳು ಮಸ್ತಕವ ರಥಿಕರ ನೊಗುಮಿಗೆಯ ಸರಳಿನಲ್ಲಿ ರಾವುತರ ತೆಗೆಸಿದಳು ಜೀವಗಳ ಶೂಲಾಗ್ರದಲ್ಲಿ ಕೇಳೆಂದ. ಸರಳು ಪರ
ಪಶುವು ಖಡ್ಗಘಾತಕ್ಕೆ ಬಿರಿದವೈ ಗಜರಥ ಕುದುರೆ ರಾವುತರ ತಲೆಯು ಎಗರಿದವು ಬಲು ಅಸಂಖ್ಯ ಸಂಖ್ಯೆಯಲಿ ಹರಿದ ಕಾಲ್ಗಳು ಹರಿದ ಕೈಗಳು ಹರಿದ ದೇಹದಿ ಹೆಣಮಯದಿ ರಕ್ತ ಹರಿದುದೈ ಕಡಲಂತೆ ಬಹು ನದಿಯಾಗಿ ಕೇಳೆಂದ ಹರಿದವೈ ರಕ್ತದಲ್ಲಿ ನದಿಗಳು ಹರಿದವೈ ರಥರಥಿಕ ಸಹಿತಲು ಹರಿದವೈ ಗಜವಾಜಿ ಕಾಲು ಪದಾತಿ ಸಹವಾಗಿ ತರುವಿತಾಚೆಯ ಜನರು ಆಚೆಲಿ ಹಿರಿದು ಈಚೆಯ ಜನರು ಈಚೆಲಿ ಹರಿದು ದಸುರರ ಬಲದಿ ರಕ್ತದ ನದಿಯು ಕೇಳೆಂದ ಸುರಿದ ಕರಳಿನ ಮಾಂಸ ಖಂಡದ ಪರಿವರ ಕುತದ ಮಜ್ಜೆ ಮಿದುಳಿನ ಮೆರೆವ ನೆಣವಸೆ ಜೊಂಡುಗಳ ಜಾರಿಕೆಯ ಕತ್ತಮದ ಹರಿದ ಮೊಗಗಳ ಹರಿದ ಸಿಂಧದ ಹರಿದ ರಂಚೆಯ ಹರಿದ ಸೊಂಡಿಲ ಹರಿದ ಖುರಗಳಿಂದ ಲಾರಣ ಭೂಮಿ ರಂಜಿಸಿತು ಒಂದೇ ಸಲ ಬಟ ಕೋಟಿ ಸಾಯಲಿ ಕಂದು ಒಂದೇ ಮುಂಡ ಕುಣಿದುದು ಇಂದು ನಾನೇಂ ಹೇಳುವೆನು ಶತಕೋಟಿ ಸಂಖ್ಯೆಯಲಿ ಅಂದು ಮುಂಡವು ಕುಣಿಯಲಿಕ್ಕೆ ಲೆಕ್ಕಂದು ಮಾಡುವರಾರು ಬಲವನು ಕೊಂದ ದಿವಿಗೆ ನಿತಿಹುದು ಇಲ್ಲವೋ ಬಸವ ಕೇಳೆಂದ ಸಿಕ್ಕಿದವು ರಥಗಾಲಿ ಕೆಸರಲಿ ಸಿಕ್ಕಿದವು ಗಜವಾಜಿ ಕಾಲ್ಗಳು ಸಿಕ್ಕಿದು ದಾಪದಾತಿ ಮುಂದಕ್ಕೆ ನಡೆಯಲಾರದಲೇ ರಕ್ಕಸರು ಹಿಮ್ಮೆಟ್ಟಿದರು ರಣ ರಕ್ಕಸರು ಭೂತಗಳು ನೆರೆದೆ ಇಕ್ಕಿದರು ಪಿಂಡಗಳ ತಮ್ಮಯ ಪಿತರುಗಳಿಗೆಂದ ಶಿರದ ಪಾತ್ರೆಯು ರಕ್ತದಾಜ್ಯವು ನರದ ದರ್ಭೆಯು ಮಾಂಸ ಪಿಂಡವು ಹಿರಿಯರಿಂಗೆಯು ಕ್ಷಣಸಿಗಿದೆ ಕಾಲೆನುತ ಶ್ರಾದ್ದವನು ಪರಮ ಸಂತೋಷದಲ್ಲಿ ದೇವಿಯ ಹರಸು ತಿಕ್ಕಿದವಾಗ ಮರುಳಿನ ಬರೆ ಮದುವೆ ಕಾಣಿಸುತ್ತಲಿತ್ತು ಸಹಸ್ರದಲ್ಲೆಂದ ಸಿಂಗಗಳು ಕರುಳಿನ ಒಲವ ಸೂಸಕ ತೊಂಡಲವು ಬಲು ನೆಣವೆ ಮರ ತೈಲಗಳು ತಿಳಿರ ಕುತಗಳೆ ಮಜ್ಜನವು ಬಲಿದ ಮಿದುಳವು ಗಂಧನಾನಾ ಬಳಗ ಕೂಡಿಯೇ ಭೂತವ್ರಾತವು ಚೆಲುವಿ ನಿಮ್ಮಾಡಿದವು ಬಹು ಮದುವೆಗಳ ಕೇಳೆಂದ ಬಾರಿಸಿದವ ಸೊಂಡಿಲಂಗಳ ಕಹಳೆ ಬಿಡಿದವು ರುಂಡ ಶಂಖವ ನೂದಿದವು ಪುರತಾಳ ಹಾಕಿದವು ಕಂಡ ಕಂಡಂದದಲ್ಲಿ ಕುಣಿವುದ ಚಂಡ ಪಾತ್ರವು ಈ ತೆರಗಳಲ್ಲಿ ತಂಡ ತಂಡದಿ ಕಾಣಿಸಿತು ರಣಭೂಮಿ ಸಂಭ್ರಮವು ಪಿತೃಶ್ರಾದ್ದ ಮದುವೆಯು ಅದರೊಳಗೆ ಶುಭ ಶೋಭನಗಳು ಅದರೊಳಗೆ ಮುಂಜಿಗಳು ನಾನಾ ಮಂಗಳಗಳನ್ನು ಇದುವೆ ವೇಳೆಯು ಎನ್ನುತ್ತ ಭೂತವು ವಿಧ ವಿಧದಲ್ಲಿ ಪಿಶಾಚಗಳ ತಾವೊದವಿ ಶಾಂಭವಿ ಹರಸುತ್ತಲೆ ಮಾಡಿದವು ಕೇಳೆಂದ ಜಯದಲ ಕುಮಿ ನೀ ಸುರರಿಗಪ ಜಯದಲ ಕುಮಿ ನೀನ ಸುರರಿಗೆ ಜಯದಲ ಕುಮಿ ದೇವಿ ಜಯ ಜಯ ಜಯಿಸು ಮಹಿಷನನು
ಕೇಳಲಿ ಜಯರವಧಿಕರ ಮುಗಿದು ದಿವಿಜರು ಜಯವೆನುತ ನೆನೆದರು ಚಿದಾನಂದಾತ್ಮ ಗುರುವರನ इति श्रीमत्परमहंस परिव्राजकाचार्य श्रीचिदानन्द गुरुवर्य चरण पद्मद्विरेफ श्रीचिदानन्दावधूत विरचित पार्वती महात्म्योळ् महिषासुर सैन्यवधो नाम चतुर्थोऽध्यायः सम्पूर्णम्।